ಸದ್ಯಕ್ಕೆ ನಮ್ಮ ಕನ್ನಡದಲ್ಲಿ ಅದ್ಭುತವಾಗಿ ಮಿಂಚುತ್ತಿರುವಂಥ ನಟಿ ಯಾರಪ್ಪ ಅಂದರೆ ಅದುವೇ ರಚಿತಾ ರಾಮ್. ಸಾಕಷ್ಟು ಸಿನಿಮಾಗಳಲ್ಲಿ ನೀವು ರಚಿತಾ ರಾಮ್ ಅವ್ರನ್ನ ನೋಡೇ ಇರ್ತೀರ. ಏಕ್ಲವ್ಯ, ಸೂಪರ್ ಮಚ್ಚಿ, ರನ್ನ, ಲವ್ ಯು ರೊಚ್ಚು, ಭರ್ಜರಿ, ಸೀತಾರಾಮ ಕಲ್ಯಾಣ, ಚಕ್ರವ್ಯೂಹ, ಬುಲ್ಬುಲ್, ನಟ ಸರ್ವಭೌಮ, ಹೀಗೆ ಒಂದ ಎರಡ ಸಾಕಷ್ಟು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಸ್ಕ್ರೀನ್ ಶೇರ್ ಮಾಡಿಕೊಂಡವರು ರಚಿತಾ ರಾಮ್. ಇವರಿಗೆ ಅತಿ ಹೆಚ್ಚು ಸಂಭಾವನೆಯನ್ನು ಕೂಡ ಸಿಗುತ್ತಿದೆ. ಇವರ ನಿಜವಾದ ಹೆಸರು ಬಿಂದ್ಯಾ ರಾಮು, ಆದರೆ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಇವರು ರಚಿತಾ ರಾಮ್ ಅಂತ ಹೆಸರನ್ನು ಬದಲಾಯಿಸ್ಕೊಂಡ್ರು. ಇದು ಬಹುತೇಕರಿಗೆ ತಿಳಿದಿರೋದಿಲ್ಲ. ಇವರಿಗೆ ಈಗ 29 ವರ್ಷ. ಕಳೆದ ವರ್ಷ ಇವರ ಅಕ್ಕ ನಿತ್ಯಾರಾಮ್ ಅವರಿಗೆ ಮದುವೆಯಾಯಿತು. ಇನ್ನು ಉಳಿದಿರುವುದು ರಚಿತಾ ರಾಮ್ ಅವರ ಮದುವೆ. ಸಾಕಷ್ಟು ಅಭಿಮಾನಿಗಳು ರಚಿತಾ ರಾಮ್ ಅವರ ಮದುವೆ ಯಾವಾಗ ಅಂತ ಆಗಾಗ ಕೇಳ್ತಿರ್ತಾರೆ. ಸೊ ಹೀಗಾಗಿ ಮದುವೆ ಬಗ್ಗೆ ತಿಳಿದುಕೊಳ್ಳುವಂಥ ಕುತೂಹಲ ಅಭಿಮಾನಿಗಳಿಗೆ ಜಾಸ್ತಿನೇ ಇರುತ್ತೆ ಅನ್ನಬಹುದು. ರಚಿತಾ ರಾಮ್ ಈಗ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಅನೇಕ ಆಫರ್ಸ್ಗಳು ಇವರಿಗಿದೆ. ಸೊ ಹೀಗಾಗಿ ಸಿನಿಮಾದಲ್ಲಿ ನಡೆಸುತ್ತಿದ್ದಾರೆ. ಇವರಿಗೆ ತಮಗೆ ತಾವು ಟೈಮ್ ಕೊಡೋದೇ ಕಡಿಮೆ. ಬಹುಶಃ ಮುಂದಿನ ವರ್ಷ ಮದುವೆಯಾದರೂ ಆಗ್ಬೋದು ಅಥವಾ ಇನ್ನು ತಡವಾಗಿ ಆದರೂ ಆಗ್ಬೋದು. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಸ್ವಲ್ಪ ಲೇಟಾಗಿಯೇ ಮದುವೆ ಆಗೋದು. ಸೊ ಹೀಗಾಗಿ ಇವರಿಗೇನು ಹಾಗೆ ಅನಿಸೋದಿಲ್ಲ. ನಿಮಗೂ ರಚಿತಾ ರಾಮ್ ಇಷ್ಟನಾ? ನಿಮ್ಮ ಅನಿಸಿಕೆ ನಾನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ರಚಿತಾ ರಾಮ್ ಅವರಿಗೆ ಯಾವುದೇ ರೀತಿಯ ಬಾಯ್ ಫ್ರೆಂಡ್ಸ್ ಇಲ್ಲ, ಯಾವುದೇ ರೀತಿಯ ಲವರ್ ಕೂಡ ಇಲ್ಲ. ಮನೆಯಲ್ಲಿ ತೋರಿಸುವಂಥ ಹುಡುಗನೇ ರಚಿತಾ ರಾಮ್ ಅವರು ಮದುವೆ ಆಗೋದು. ಇವ್ರನ್ನ ಡಿಂಪಲ್ ಕ್ವೀನ್ ಆಫ್ ಕರ್ನಾಟಕ ಅಂತಲೇ ರಚಿತಾ ರಾಮ್ ಅವ್ರನ್ನ ಕರೆಯೋದು.